ದೇವಿಗ ಗುಲಾಬಿ ಸಸಿಯನ್ನು ಎಷ್ಟೇ ಪ್ರೀತಿಯಿಂದ ಬೆಳೆಸಿದರು ಒಮ್ಮೊಮ್ಮೆ ಮುಳ್ಳುಗಳು ಚುಚ್ಚುತ್ತವೆ ದೇವಿಗ, ಚುಚ್ಚುತ್ತವೆ. ಹಾ ದೇವಿಗ, ಹಾಗೆ ನಮ್ಮ ಜೀವನದಲ್ಲಿ ಅತಿಯಾಗಿ ನಂಬಿದವರು ನಮಗೆ ನೋವುಂಟು ಮಾಡುತ್ತಾರೆ ದೇವಿಕ, ನಮಗೆ ನೋವುಂಟು ಮಾಡುತ್ತಾರೆ. ಏನು ಏನು ಪ್ರಶಾಂತ್, ಏನು ಹೇಳ್ತಾ ಇದ್ದೀರಾ? ನಿಮ್ಮ ಮಾತು ನಿಮಗೆ ನೋವುಂಟಾಗಿದೆಯಾ? ನೀನೇ ನನ್ನ ಹೃದಯಕ್ಕೆ ಕಿಚ್ಚು ಹಚ್ಚಿರುವೆ ದೇವಿಕ, ಕಿಚ್ಚು ಹಚ್ಚಿರುವೆ. ನನ್ನ ಮನಸ್ಸಿಗೆ ಗಾಯ ಮಾಡಿ ಆ ರವಿಕಾಂತನ ಮಂಚ ಅಲಂಕರಿಸಿದೆ. ಆ ರವಿಕಾಂತನಿಂದಾದರೂ ಸುಖದಿಂದಿರಲಿ ಎಂದು ಸುಮ್ಮನಾಗಿ ಬಿಟ್ಟೆ ದೇವಿಕ, ಸುಮ್ಮನಾಗಿ ಬಿಟ್ಟೆ. ವಿಧಿ ಇಲ್ಲದೆ ನಾನು ಕೂಡ ಅವನನ್ನು ಮದುವೆಯಾಗಿದ್ದೇನೆ ನಿಜ. ಆದ್ರೆ ಮನಸ್ಪೂರ್ವಕವಾಗಿ ನಾನು ಅವನ್ನ ಇಷ್ಟಪಟ್ಟು ಮದುವೆ ಆಗಿಲ್ವಲ್ಲ. ನೀನಷ್ಟೇ ಅಲ್ಲ ದೇವಿಕ, ಈ ಸಮಾಜದಲ್ಲಿ ಪ್ರತಿಯೊಂದು ಹೆಣ್ಣುಗಳು ಕೂಡ ಮನಸ್ಸಿಲ್ಲದವನ ಜೊತೆ ಹೃದಯ ಅರ್ಪಿಸಲಾರಳು ದೇವಿಕ, ಹೃದಯ ಅರ್ಪಿಸಲಾರಳು. ದೇವಿಕ, ಬಹುದಿನದಿಂದ ನಿನ್ನನ್ನು ಒಂದು ಮಾತು ಕೇಳಬೇಕು ಅಂದ್ಕೊಂಡಿರುವೆ. ಅದ್ಯಾವ ಮಾತಂತ ಕೇಳಿ. ನಿನ್ನನ್ನು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುವೆ ದೇವಿಕ, ಹೆಚ್ಚಾಗಿ ಪ್ರೀತಿಸುವೆ. ನನ್ನ ಪ್ರೀತಿಯ ಬಗ್ಗೆ ಹೇಳಬೇಕು ಅಂದುಕೊಂಡವನಷ್ಟರಲ್ಲಿ ಆ ರವಿಕಾಂತನನ್ನು ಮದುವೆಯಾಗಿ ಆ ರಾಮಚಂದ್ರ ಮನೆ ಸೇರಿದೆ. ಆ ರವಿಕಾಂತನ ಜೊತೆಯಿಂದಾದರೂ ಸುಖದಿಂದಿರಲಿ ಎಂದು ಸುಮ್ಮನಾಗಿಬಿಟ್ಟೆ. ನೋಡಿ, ಆದ್ರೆ ನೀವು ಹೇಳ್ತಾ ಇರೋ ಮಾತನ್ನು ಕೇಳಿದ್ರೆ ನಾನು ಕೂಡ ಈ ಸಮಾಜದಲ್ಲಿ ಯಾಕೆಂದ್ರೆ ಈ ಸಮಾಜದ ದೃಷ್ಟಿಗೋಸ್ಕರ ಅವಳ ಹೆಂಡತಿಯಾಗಿ ಕೊಳ್ಳಿಗೆ ತಾಳಿ ಕಟ್ಟಿಸಿಕೊಂಡಿದ್ದೀನಿ ನಿಜ. ಆದ್ರೆ ಈ ಪ್ರೀತಿ ಇರುವುದು ನಿನ್ಗೋಸ್ಕರ ರಾಜ. ಸುಖವಿಲ್ಲದ ವಿವಾಹ ಸ್ಮಶಾನಕ್ಕೆ ಸಮಾನ ದೇವಿಕ. ನೋಡು ದೇವಿಕ, ಈ ಸಮಾಜದ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಡ. ನಾವು ಹೇಗಿದ್ದರೂ ಈ ಸಮಾಜ ಬೆರಳು ಮಾಡಿ ತೋರಿಸುತ್ತದೆ. ನೀ ಹೋಗುವುದಾದರೆ ಮರು ಮದುವೆ ಆಗಲು ನಾನು ಸಿದ್ಧ ದೇವಿಕ, ಸಿದ್ಧ. ಇನ್ನು ಸ್ವಲ್ಪ ದಿನ ಕಾಯಿ. ಯಾಕೆಂದ್ರೆ ನನ್ನ ಮಾವ ಹೇಳಿದಂತೆ ಆ ರಾಮಚಂದ್ರನ ಮನೆಯಲ್ಲಿ ನನ್ನ ಸೇಡನ್ನು ತೀರ್ಚಿಕೊಂಡ ಬಳಿಕ ನಾನೇ ನೇರವಾಗಿ ಬಂದು ನಿನ್ನನ್ನೇ ಮದುವೆ ಆಗ್ತಾ ಇದ್ದೇನೆ. ಏನು ನಚ್ಚಾರ ಇದಕ್ಕೆ? ಮದುವೆ ಆಮೇಲೆ ಆಗಬೇಕು ದೇವಿಕ. ಪ್ರೇಮಿಗಳಿಗೆ ಮದುವೆ ಆಗಬೇಕೆಂದೇನಿಲ್ಲ. ಪ್ರೀತಿಯಂತೆ ಅಕ್ಕಿಯಂತೆ ಎರಡು ಆಡಿ ಪ್ರಿಯ ಬಲಿಯ ದೇವಿಕ. ರಾಜ, ನಿನಗೋಸ್ಕರ ಹೀಗೆ